ತುಂಬ ಚೆನ್ನಾಗಿದೆ ಈ ಕಾಫಿ. ಕಾಫಿ ಅಲ್ಲ ಫ್ರೆಂಡ್ಸ್, ಕಷಾಯ. ನನಗೇನಾದರೂ ತಲೆನೋವು ಬಂತು, ನೆಗಡಿ ಆಯಿತು, ಅಥವಾ ಗಂಟ್ಲಲ್ಲಿ ಏನಾದರೂ ಕಿರಿಕಿರಿ ಆಯಿತು, ಸ್ವಲ್ಪ ಜ್ವರ ಬಂದಿದ್ದ ಲಕ್ಷಣ ಏನಾದರೂ ಗೊತ್ತಾಯಿತು ಅಂತಂದಾಗ ನಾನು ಯಾವಾಗ್ಲೂ ಡೋಲೋ ಆಗಿರ್ಬೋದು, ಸಿಟ್ರಿನ್ ಆಗಿರ್ಬೋದು ಪ್ರಿಫರ್ ಮಾಡಲ್ಲ. ನಾನು ಚಿಕ್ಕವಳಿರ್ಬೇಕಾದ್ರೆ ನಮ್ಮಜ್ಜಿ ಮಾಡ್ಕೊಡ್ತಿದ್ದಂಥ ಕಷಾಯನೇ ನಾನು ಮಾಡ್ಕೊಂಡು ಕುಡಿಯೋದು. ನಮ್ಮಜ್ಜಿ ಮಾಡ್ತಿದ್ದ ಕಷಾಯಕ್ಕೂ ನಾನು ಮಾಡ್ತಿರೋ ಕಷಾಯಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ಏನಪ್ಪ ಅಂತಂದ್ರೆ ನಮ್ಮಜ್ಜಿ ಬೆಲ್ಲ, ಹಾಲು ಮತ್ತೆ ಕಾಫಿ ಪೌಡರ್ ಎಲ್ಲ ಏನು ಹಾಕ್ತಾ ಇರಲಿಲ್ಲ. ಬಟ್ ನಾನು ಕಷಾಯ ಕಹಿ ಇರುತ್ತಲ್ವಾ, ಕುಡಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕಾಫಿ ಪೌಡರು, ಬೆಲ್ಲ, ಹಾಲು ಹಾಕ್ತೀನಿ. ಅದು ಹೇಗಿರುತ್ತೆ ಅಂತಂದ್ರೆ ನಮಗೆ ಕಷಾಯ ಕುಡಿಯೋ ಫೀಲ್ ಇರಲ್ಲ, ಕಾಫಿ ಕುಡಿಯೋ ಫೀಲೇ ಇರುತ್ತೆ. ಸೊ ಇದನ್ನ ಎಲ್ಲರಿಗೂ ಮಾಡ್ಕೊಡ್ಬೋದು. ಇವನ್ ಮಕ್ಕಳು ಕೂಡ ಕುಡಿತಾರೆ, ಅವ್ರಿಗೆ ಕಷಾಯ ಫೀಲ್ ಬರಲ್ಲ. ಸೊ ನೀವು ಈ ತರ ಏನಾದರೂ ಆದಾಗ ಮೊದಲು ನಮ್ಮ ಹೋಮ್ ರೆಮಿಡೀಸ್ನ, ನಮ್ಮ ಮನೆ ಔಷಧಿಯನ್ನ ಫಸ್ಟ್ ಪ್ರಿಫರ್ ಮಾಡೋಣ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಹೊಸ ವಿಚಾರದೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.